ಅಯ್ಯೋ ನೀನು ಅಲ್ಲಿ ನೋಡು, ನಾನು ಟೀ ಇಟ್ಬಿಟ್ಟು ಟೀ ಸೊಪ್ಪೆ ಹಾಕಿಲ್ಲ. ಹಲೋ ಸ್ನೇಹಿತರೆ, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ನಾನ್ ಚೈತ್ರ. ಈಗ ತಿಂಡಿ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಇವತ್ತು ದೋಸೆ ಚಟ್ನಿ ಎಲ್ಲ ಹರಡಿದ್ದೀನಿ. ಇವಾಗ ಪೂಜೆ ಆಯ್ತು. ಏನು ಅನ್ಯಾಯ ಮಾಡ್ತೀವೋ, ಅಷ್ಟು ಚೆನ್ನಾಗಿರೋ ದೋಸೆ ಮಾಡ್ಬಿಟ್ಟು ಇಷ್ಟು ಕಡಿಮೆ ಚಟ್ನಿ ಮಾಡಿದ್ರೆ. ಓ, ಎಕ್ಸ್ಟ್ರಾ ಹಾಕ್ತಿದ್ಯಾ? ಎವ್ರಿ ಟೈಮು ಈ ಮಧ್ಯೆ ಯಾಕೋ ತುಂಬಾನೇ ಮಿಕ್ಕೊಳ್ತಾ ಇದೆ, ಅದಕ್ಕೆ ಸ್ವಲ್ಪ ಕಡಿಮೆ ಮಾಡೋಣ ಅಂದ್ರೆ ಅರ್ಧಕ್ಕಾಗೋಗಿದೆ. ಅಪ್ಪ ಮಗಳಿಗೆ ಆಗೋಗುತ್ತೆ, ನಾನೇನು ತಿನ್ನೋದು. ಇಷ್ಟು ತುಂಬ ಇಷ್ಟಕ್ಕೆ ಅಷ್ಟು. ಸೊ ಇವತ್ತಿನ ಸ್ಪೆಷಲ್ ಸಮಥಿಂಗ್ ಶಾಪಿಂಗ್ ಹೋಗ್ಬೇಕು. ಇವಳಿಗೆ ಏನಪ್ಪ ಶಾಪಿಂಗ್ ಅಂದ್ರೆ ಪ್ರಾಣ ಅನ್ಸುತ್ತೆ. ಓಡ್ ಬಂದು ಟಕ್ ಅಂತ ತಿಂಡಿ ಆಯ್ತು ಸ್ನೇಹಿತರೆ. ಇವಾಗ ಬಂದು ಸ್ಕಿನ್ ಕೇರ್ ಮಾಡಿಕೊಂಡೆ. ಬೆಳಿಗ್ಗೆ ಸಖತ್ ಹೊಟ್ಟೆ ಹಸಿಯಕ್ಕೆ ಶುರು ಆಗ್ಬಿಟ್ಟಿತ್ತು, ಅದಕ್ಕೆ ಬೇಗ ಬೇಗ ಕೆಲಸ ಮುಗಿಸಿ ಪೂಜೆ ಮಾಡಿ ಆಮೇಲೆ ತಿಂಡಿ ಮಾಡಿಕೊಂಡು ಈಗ ಬಂದು ಸ್ಕಿನ್ ಕೇರ್ ಮಾಡಿದೆ. ತಿಂಡಿ ನಾನು ಇವತ್ತು ಸ್ಪೆಷಲ್ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನಾರ್ಮಲ್ ದೋಸೆ ಅಲ್ಲ ಇದು, ಹಿತ್ತಿದ ಬೇಳೆ ಅವರೆಕಾಳು ಬರುತ್ತಲ್ಲ ಅದರ ದೋಸೆ. ನೀವು ಯಾವತ್ತಾದರೂ ಟೇಸ್ಟ್ ಮಾಡಿದರೆ ಗೊತ್ತಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಟೇಸ್ಟ್ ಮಾಡಿಲ್ಲ ಅಂದರೆ ಇದೊಂದು ಸಾರಿ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಡಿಫ್ರೆಂಟಾಗಿ ಯಾವ ಯಾವ ರೀತಿಯಲ್ಲಿ ದೋಸೆಗಳಿರುತ್ತೋ ಅದೆಲ್ಲದಕ್ಕಿಂತ ಇದು ಡಿಫ್ರೆಂಟ್ ಇರುತ್ತೆ. ಸೊ ಅದನ್ನು ಶೇರ್ ಮಾಡ್ತೀನಿ. ಇನ್ನು ಆಗಲೇ ನಿಮ್ಗೆ ಹೇಳಿದೆ, ಹೋಗು. ಈಗ ನಂದು ಸ್ಕಿನ್ ಕೇರ್ ಏನೋ ಆಯಿತು, ರಾಜೇಶ್ ಸ್ನಾನ ಮಾಡ್ತಾ ಇದ್ದಾರೆ, ಅವ್ರು ಬಂದ ಮೇಲೆ ನಾವು ಹೊರಗಡೆ ಹೋಗೋದು. ನಾವು ಶಾಪಿಂಗ್ ಹೋಗ್ತಾ ಇಲ್ಲ, ನಾನು ಸುಮ್ಮನೆ ಅದು ಬಾಯಿ ತಪ್ಪಿ ಬಂದ್ಬಿಡ್ತೇವೆ ಅಷ್ಟೇ. ನಾವು ಹೊರಗಡೆ ಹೋಗ್ತಾ ಇರೋದು, ರಾಜೇಶ್ ಮತ್ತು ನಂದು ಸ್ವಲ್ಪ ಕೆಲಸ ಇದೆ, ಬೇಗ ಬಂದ್ಬಿಡ್ತೀವಿ, ಒನ್ ಅವರ್ ಅಷ್ಟೇ, ಇನ್ನೇನು ಇಲ್ಲ. ಈಗ ರಾಜೇಶ್ ಬರೋ ತನಕ ನಮ್ಮ ಸಾನು ಬರ್ತ್ಡೇ ಮೆನ್ಯು ಪ್ರಿಪೇರ್ ಮಾಡೋಣ, ಅದಕ್ಕೆ ತಕ್ಕಂತೆ ಸ್ವಲ್ಪ ಶಾಪ್ ಮಾಡಬೇಕು, ಸಾಮಾನುಗಳು ತರಬೇಕು, ಅದಕ್ಕೆ ಕೂತ್ಕೊಂಡು ಮಾಡೋಣ ಅಂದ್ಕೊಂಡಿದ್ದೀನಿ. ಬನ್ನಿ ಹೋಗೋಣ. ಬ್ರೇಕ್ಫಾಸ್ಟ್, ಲಂಚ್, ಈವ್ನಿಂಗ್, ಈವ್ನಿಂಗ್ ಸ್ನ್ಯಾಕ್ಸ್, ಅದಕ್ಕೆ ಬೇಕಾಗಿರೋವಂಥ ಸಾಮಾನು ಇಷ್ಟೆಲ್ಲ. ನನಗೆ 1 or 2 ಶಾಪ್ಸ್ ವಿಸಿಟ್ ಮಾಡಬೇಕು ಅಂತ ಅನಿಸುತ್ತೆ. ನೀವು ಹೋಗಿ ಬನ್ನಿ. ಏನು ಇವಾಗ ಹೇಳಿದೆ, ನಾನು ಏನು ಮಾಡಂಗೆ ಇಲ್ಲಪ್ಪ. ಏನಿಲ್ಲ, ಸೊ ಇಷ್ಟನ್ನ ನಾನು ಹೋಗ್ಬಿಟ್ಟು ತರಬೇಕು. ಆದರೆ ಇದನ್ನು ತರೋ ಮುಂಚೆ ನಾನು ಹೇಳಿದ್ನಲ್ಲ, ಆಗಲೇ ಸ್ವಲ್ಪ ಕೆಲಸ ಇದೆ ಹೊರಗಡೆ. ಸೊ ರಾಜೇಶ್ ಬಂದ ತಕ್ಷಣವೇ ಹೊರಗಡೆ ಹೊರಡ್ತೀವಿ. ಸೊ ನಿಮ್ಗೆ ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂದ್ಬಿಟ್ಟು ನಿಮಗೆ ಆಮೇಲೆ ತೋರಿಸ್ತೀನಿ ಸ್ನೇಹಿತರೆ. ಮೊದಲಿಗೆ ನಾವು ಕಾಳನ್ನು ಸಪ್ರೇಟಾಗಿ ನೀರು ಹಾಕಿ ಉಪ್ಪು ಹಾಕಿ ಬೇಯಿಸ್ಕೊಳ್ಬೇಕು. ಇದು ನಮಗೆ ಎಷ್ಟು ಬೆಂದಿರಬೇಕು ಅನಿಸುತ್ತೋ ಅಷ್ಟನ್ನು ನಾವು ಬೇಯಿಸ್ಕೊಳ್ಬೇಕು. ಆಮೇಲೆ ನೀರನ್ನು ಡಿಸ್ಕಾರ್ಡ್ ಮಾಡಿಬಿಟ್ಟು ಬರೀ ಕಾಳನ್ನು ಯೂಸ್ ಮಾಡಬೇಕು. ಇದ್ರ ಜೊತೆ ನಾವು ಈ ಆನಿಯನ್ ದೋಸೆ ಮಾಡೋದಕ್ಕೆ ಏನೆಲ್ಲ ಹಾಕ್ತೀವಿ ನೋಡಿ, ಲೈಕ್ ಈರುಳ್ಳಿ, ಕೊತ್ತಂಬರಿ, ಕರಿಬೇವು, ಸಬ್ಬಕ್ಕಿ ಸೊಪ್ಪು ಇದಕ್ಕೆ ಇದ್ದರೆ ಚೆನ್ನಾಗಿರುತ್ತೆ, ಕ್ಯಾರೆಟ್ ಹಾಕ್ಬೋದು, ಆ್ಯಂಡ್ ಮತ್ತು ಸ್ವಲ್ಪ ಖಾರಕ್ಕೆ ಚಿಲ್ಲಿ. ಇಷ್ಟನ್ನು ಸಣ್ಣದಾಗಿ ಹೆಚ್ಕೊಂಡು ಇಟ್ಕೊಂಡಿದ್ದೀನಿ. ಸೇಮ್ ಆನಿಯನ್ ದೋಸೆ ಥರನೇ, ಬಟ್ ಇದಕ್ಕೆ ನಾವು ಕಾಳನ್ನು ಸೇರಿಸ್ತಾ ಇದ್ದೀವಿ. ದೋಸೆನ ನಾವು ಮಂದವಾಗಿ ಸ್ವಲ್ಪ ಬಿಡಬೇಕು, ಆ್ಯಂಡ್ ಕಾವಲಿ ತುಂಬ ಬಿಸಿಯಾಗಿರಬಾರ್ದು. ತುಂಬ ಬಿಸಿಯಾಗಿಬಿಟ್ರೆ ಅದು ತುಂಬ ಬೇಗ ಬೆಂದೋಗುತ್ತೆ, ಆ್ಯಂಡ್ ನಾವು ಏನೇನು ಮೇಲುಗಡೆ ಸೀಸನಿಂಗ್ ಹಾಕ್ತಾ ಇದ್ದೀವೋ ಅದೆಲ್ಲ ಕೂಡ ಹಿಡ್ಕೊಳ್ಳೋದಿಲ್ಲ, ಸಪ್ರೇಟ್ ಆಗಿಬಿಡುತ್ತೆ ಬೆಂದೋದ್ರೆ ದೋಸೆ. ಅದಕ್ಕೆ ಮೊದಲು ಸ್ವಲ್ಪ ತಣ್ಣ ಇರಬೇಕು, ಆಮೇಲೆ ಸ್ವಲ್ಪ ಮಂದವಾಗಿ ಬಿಡಬೇಕು. ಅದ್ರ ಮೇಲೆ ನಾವು ಕಾಳನ್ನು ಹಾಕ್ಕೊಳ್ಬೋದು ಅಥವಾ ಈರುಳ್ಳಿ ದೋಸೆಗೆ ನಾವು ಏನು ಕಟ್ ಮಾಡ್ಕೊಂಡಿದ್ದೀವೋ ಅದನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ಹಾಕ್ಬೋದು. ಮೊದಲು ಈರುಳ್ಳಿ ಹಾಕೋದ್ರಿಂದ ಅದ್ರ ಮೇಲ್ಗಡೆ ಬೇಳೆ ಬರುತ್ತೆ, ಬೇಳೆ ಒಂಥರ ಫ್ರೈ ಆದಂಗೆ ಆಗುತ್ತೆ. ಅಥವಾ ನಮಗೆ ಈರುಳ್ಳಿ ಕಚ್ಚಾ ತಿನ್ನೋದಕ್ಕೆ ಇಷ್ಟ ಆಗೋದಿಲ್ಲ, ಇದು ಸ್ವಲ್ಪ ಫ್ರೈ ಆಗಿರಬೇಕು ಅಂದರೆ ಮೊದಲೇ ಕಾಳನ್ನು ಹಾಕ್ಬಿಡಿ, ಅದ್ರ ಮೇಲೆ ಈರುಳ್ಳಿನ ಮಿಕ್ಸ್ಚರ್ ಏನಿದೆಯೋ ಅದನ್ನು ಹಾಕ್ಬೋದು. ಕಾಳು ನಿಮಗೆ ಎಷ್ಟು ಬೇಕು ಅನಿಸುತ್ತೋ ಅಷ್ಟು ಹಾಕ್ಕೊಳ್ಬೋದು. ನಾನು ಮೀಡಿಯಮಾಗಿ ಹಾಕ್ತಾ ಇದ್ದೀನಿ, ಇದು ಸಾನುಗೆ ಕೊಡೋದಕ್ಕೆ ಅಂದ್ಬಿಟ್ಟು. ನಾವು ಇನ್ನು ಸ್ವಲ್ಪ ಜಾಸ್ತಿ ಹಾಕ್ತೀವಿ. ಇದನ್ನು ಎರಡೂ ಕಡೆಯೂ ಎಣ್ಣೆ ಹಾಕ್ಬಿಟ್ಟು ಅಥವಾ ಬೆಣ್ಣೆ ಹಾಕ್ಬಿಟ್ಟು ಫ್ರೈ ಮಾಡ್ಕೊಳ್ಬೇಕು.
ತುಂಬ ಟೇಸ್ಟಿ ಆಗಿರುತ್ತೆ, ಡಿಫ್ರೆಂಟ್ ಆಗಿರುತ್ತೆ. ಆ್ಯಂಡ್ ಇದು ಗ್ಯಾಸ್ ಕೂಡ ಆಗೋದಿಲ್ಲ. ಯಾಕೆ ಅಂದರೆ ನಾವು ನೀರನ್ನು ಇದರಲ್ಲಿ ಏನು ಬೇಯಿಸ್ಕೊಂಡಿದ್ದೀವೋ ಆ ನೀರನ್ನು ಯೂಸ್ ಮಾಡ್ತಾ ಇಲ್ಲ, ಆ ನೀರು ಯೂಸ್ ಮಾಡಿದಾಗ ಗ್ಯಾಸ್ ಆಗುತ್ತೆ. ಸೊ ಈ ಥರ ಮಾಡಿ ಸ್ನೇಹಿತರೆ, ತಿನ್ನಬೇಕು ಅಂತ ಆಸೆ ಇರುತ್ತೆ ಬಟ್ ಕೆಲವೊಬ್ಬರಿಗೆ ಗ್ಯಾಸ್ ಆಗುತ್ತೆ, ಅಂಥವ್ರು ಕೂಡ ಇದನ್ನು ಮಾಡಿಕೊಂಡು ಟೇಸ್ಟ್ ಮಾಡ್ಬೋದು. ಸೊ ಟ್ರೈ ಮಾಡಿ, ಟ್ರೈ ಮಾಡಿದರೆ ನೀವು ಹೇಗಿತ್ತು ಅಂತ ತಿಳಿಸಿ. ಎಲ್ಲಿದ್ಯೇ ಅಷ್ಟು ಸರಿ ಕೂಗಿದ್ವಿ, ಬೋರ್ ಆಯ್ತಾ ಚಿನ್ನಿ? ಬೋರ್ ಆಯ್ತಾ? ಟಿ ವಿ ನೋಡ್ಬೇಕಿತ್ತು, ಆಫ್ ಮಾಡ್ಬಿಟ್ಟಿದ್ಯಾ? ಹೌದಾ, ತಿಂದಾ? ಮೂರೇ ಮೂರು ಶೇಪ್ಸ್ ಇತ್ತು, ತಿಂದ್ಯಾ? ತಿನ್ಬೇಕಿತ್ತು. ಹೋಮ್ವರ್ಕಾ? ಏನು ಹೋಮ್ವರ್ಕು? ಇದ್ಯಾಕೆ ಇಲ್ಲಿಟ್ಟಿದ್ಯಾ, ಇಲ್ಲಿ ಕುತ್ಕೊಂಡು ಮಾಡಿದ್ಯಾ? ಹಾಂ, ಅಯ್ಯೋ, ಬಾಗ್ಲ ಹತ್ರನೇ ಇಟ್ಬಿಡಿದಲ್ ನೋಡಿ, ನಾನು ಬಂದ ತಕ್ಷಣ ನೋಡಲಿ ಅಂತ. ನಾನು ನಿನ್ನ ನೋಡ್ತಾ ಇದ್ದೆ ಮಗಳೇ, ಅದನ್ನ ಯಾಕೆ ನೋಡಲಿ? ಸಾನು ಫೇವ್ರೇಟ್ ಸರ್ಪ್ರೈಸ್. ಗಲ ಬಾಯ್ ನೋಡೋದು ಪಿಂಕ್ ಅಂದ್ರೆ ಗಲ. ಏನಿದು ಕ್ಯಾಂಡಿ ಅಲ್ವಾ? ಮಾರ್ಸ್. ನೀನು ಈ ಉದ್ದದ್ದು 65, ಅದು 52. ಹ್ಞೂ, ಎಲ್ಲ ಬೇಕಾಗಿರೋದಿದೆ ತಗೋ ಅವಳಿಗೆ. ಹ್ಞೂ, ಟೂತ್ ಫೇರಿಗೆ ಈ ಕಾಯಿನ್ ಇಡ್ಬೋದು ಅನ್ಸುತ್ತೆ. ಹಾಂ ಹಾಂ, ಏನದು? ಅದೇನು ಮಾಡೋಕ್ಕಾಗಲ್ಲ, ಎಲ್ಲಾದ್ರಲ್ಲೂ ಇರುತ್ತೆ. ಟೂಟಿ ಫ್ರೂಟಿ ಚೆರ್ರಿ ಅಲ್ಲ ಕಣೋ, ಟೂಟಿ ಫ್ರೂಟಿ ನಾನು ಇದು ಹೇಳಿದ್ದು, ಇದು ಟೂಟಿ ಫ್ರೂಟಿ ಅಲ್ವಾ? ಹ್ಞೂ. ಇನ್ನ ಇದು ತಗೋಬೇಕಾ? ಇದು ಹಾಕೊಳ್ಳ. ಅವಳು ಕೇಳಿದ್ಲಲ್ವಾ ಇದು ಸ್ಪ್ರಿಂಕ್ಲರ್ಸ್? ಓಕೆ. ಏನ ಎಲ್ಲ ಜ್ಞಾಪಕ ಮಾಡೋಳ? ನೀನು ಮಯೋನೇಸ್ ಚಿಕ್ಕದು ಕೇಳ್ತಿದ್ದಲ್ಲ ನೋಡು, ಅಲ್ಲಿ ಇದೆಯಾ? ಸಿಕ್ತಾ ಎಗ್ಲೆಸ್? ನಿನ್ನ ಏನು ಡಿಫ್ರೆನ್ಸು ಸ್ಯಾಂಡ್ವಿಚ್ ಸ್ಪ್ರೆಡ್ಡು ಮತ್ತು ಇದು?
ಮಿಕ್ಸ್ ಮಾಡಿ ಮಯೋನೀಸ್ ಆ್ಯಂಡ್ ಕೆಚಪ್ಪು. ಓಕೆ ತೊಗೊಂಡಿರಿ, ಇರಲಿ, ಹೇಗೂ ಮಾಡ್ಬೇಕಂತಿದ್ದೆಲ್ಲ. ತಗೋ ಚಿಕ್ಕ, ಹಾಂ ಚಿಕ್ಕದಿದೆ, ತಗೋ ತಗೋ. ಇರಲಿ, ಟೇಸ್ಟ್ ನೋಡೋಣ ನಾವು ಮಾಡೋದಕ್ಕೂ ಇದಕ್ಕೂ ಏನು ಡಿಫ್ರೆನ್ಸ್ ಇರುತ್ತೆ ಅಂತ. ಓಕೆ, ನಿನಗೆ ಸರಿ ಆಗುತ್ತೆ ಅಂದರೆ ಅವಳಿಗೆ ತುಂಬ ದೊಡ್ಡದಾಗತ್ತೆ ಅಲ್ವಾ, ತುಂಬ ದೊಡ್ಡದಾಗತ್ತೆ. ಕಟ್ಬೋದ ಹಿಂದೆ? ಸರಿ ಬಿಡು, ಬೇಡ. ಚೆನ್ನಾಗಿ ಕಾಣತ್ತೆ, ಹಾಕೋ ಹಾಕೊಳವ ಹಾಕೊಳವ. ಪಿಂಕ್ ಪಿಂಕ್ ಕಲರ್ ಇದ್ರೆ ನೋಡು, ನಿನ್ನೆ ಬರ್ತ್ಡೇಗಲ್ಲ, ಚೆನ್ನಾಗಿ ಕಾಣುತ್ತೆ ಮಕ್ಕಳಿಗಲ್ವ, ಕಾಣತ್ತೆ. ತಿರುಗು, ಅದೇ ತಗೋ. ಸೊ ಶಾಪಿಂಗ್ ಮುಗೀತು ಸ್ನೇಹಿತರೆ, ಆಲ್ಮೋಸ್ಟ್ ಇನ್ನು ಆಲ್ಮೋಸ್ಟ್ ಅಲ್ಲ ಎಲ್ಲನೂ ಆಗಿದೆ. ಕಿವಿ ಮತ್ತು ಪನ್ನೀರ್ ಒಂದು ಬಿಟ್ಟಿದ್ದೀವಿ. ಪನ್ನೀರ್ ನಾನು ಮನೇಲೇ ಮಾಡ್ಕೊಳ್ಳೋಣ ಅಂದ್ಕೊಂಡೆ, ಅದಕ್ಕೆ ಹಾಲು ತರಬೇಕು, ಹಾಲು ನಾಳೆ ತಂದರೂ ನಡೆಯುತ್ತೆ. ಇನ್ನು ಕಿವಿ ಅಂದೊಂದು ಸಿಗಲಿಲ್ಲ ಅಲ್ಲಿ, ಇನ್ನು ಬಾಕಿದೆಲ್ಲ ಆಗಿದೆ, ತೋರಿಸ್ತೀನಿ. ಚಿಪ್ಸ್, ಜ್ಯೂಸ್, ಸಾನುವಿನ ಫೇವ್ರೆಟ್ ಚಾಕ್ಲೇಟ್ಸ್, ಕಪ್ ಕೇಕ್ ಪೇಪರ್ ಮೌಲ್ಡ್ಸ್ ಇರಲಿಲ್ಲ ನನ್ನ ಹತ್ರ, ಅದು ಸ್ಪ್ರಿಂಕ್ಲರ್ಸು, ಮಯನೀಸು, ಇನ್ನೇನು ನೋಡೋದಕ್ಕೆ ಇಷ್ಟೇ ಇಷ್ಟು. ಬಿಲ್ ನೋಡಿದಾಗ ನಾವು ಎಷ್ಟೊಂದು ತೊಗೊಂಡಿದ್ದೀವ ಅನ್ನಿಸ್ತಿತ್ತು. ಇದು ತರಕಾರಿಗಳು, ಅದು ಇಲ್ಲೇ ಸ್ಟ್ರಾಬೆರಿ ಇದೆ, ಸ್ಟ್ರಾಬೆರಿ ಇನ್ನೇನು ಅದೆಲ್ಲ ತೆಗಿಬೇಕು. ಬಾಸ್ಮತಿ ರೈಸು. ಸಾನು ನಾನು ಮೆನ್ಯು ಏನು ಅಂತ ಹೇಳಿರಲಿಲ್ಲ, ನಾನು ಆಗಲೇ ಮಲಗಿದ್ದಾಗ ನೋಡಿದ್ಲೋ ಏನೋ ಗೊತ್ತಿಲ್ಲ, ಅಲ್ಲೇ ಇಟ್ಟಿದ್ದೀನಿ. ಎಲ್ಲನೂ ತಂದು ಆಗಿದೆ. ನಾನು ಇವತ್ತು ಗೋಲ್ಡ್ ಶಾಪಿಂಗ್ ಮಾಡಿದ್ದು, ನಿಮಗೆ ಗೋಲ್ಡ್ ತೋರಿಸಿಲ್ಲ ಅಲ್ವಾ, ಬಂದು ತೋರಿಸ್ತೀನಿ. ಟೈಮ್ ನೋಡಿರಿ ಎಷ್ಟು, ಇವಾಗ ತಿಂತಾ ಇದ್ದಾರೆ. ಆ್ಯಕ್ಚುಲಿ ನಾವು ಸಾನುಗೆ ಗೋಲ್ಡ್ ತೊಗೊಳೋದಕ್ಕೆ ಹೋಗ್ತಾ ಇರೋದು ಅಂತ ಹೇಳಲಿಲ್ಲ, ಯಾಕಂದರೆ ಅಲ್ಲಿ ಅವಳು ನಮ್ಗೆ ನೋಡೋದಕ್ಕೆ ಬಿಡಲ್ಲ. ಫಸ್ಟ್ ಆಫ್ ಆಲ್ ಕಲೆಕ್ಷನ್ಸ್ ಏನಿದೆ ಎತ್ತ ಅಂದ್ಬಿಟ್ಟು ನೋಡಿದ್ದೆಲ್ಲನೂ ಚೆನ್ನಾಗಿದೆ ಇತ್ತಗು ಅತ್ತಗೋ ಅಂತಲೇ. ನನಗೇನಾದರೂ ಇಷ್ಟ ಆಗಲಿಲ್ಲ ಅಂದರೆ ನನಗೆ ವಾಪಸ್ ಬರೋದಕ್ಕೂ ಬಿಡೋದಿಲ್ಲ, ಅಮ್ಮ ಅದು ಚೆನ್ನಾಗಿತ್ತು ಅಂದ್ಕೊಂಡು ರಾಗ ಇಳಿತಾಳೆ. ಅದಕ್ಕೆ ಅವಳಿಗೆ ನಾವು ಅಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ಹೇಳಲೇ ಇಲ್ಲ, ಹಾಗೆ ಹೋಗಿ ಬಂದಿದ್ದು. ಇದು ನಾನು ಸುಮ್ಮನೆ ತುಂಬ ದಿನ ಆಗಿ ಸಾನುಗೆ ತೊಗೊಂಡು, ಲಾಸ್ಟ್ ಇಯರ್ ಯಾವಾಗ ತೊಗೊಂಡಿದ್ದು ನೆನಪು ಇಲ್ಲ. ಅದು ಯಾವಾಗ ನಾನು ತೊಗೊಂಡಿದ್ದು, ಏ ಅಕ್ಷಯ ತೃತೀಯಾಗಿ ನಾವು ಹೋಗೇ ಇರಲಿಲ್ಲ. ಎಷ್ಟು ವರ್ಷದಿಂದ ನಾನು ಹೋಗ್ಬೇಕು ಹೋಗ್ಬೇಕಂತೀನಿ, ಆ ಟೈಮಲ್ಲಿ ಲಾಕ್ಡೌನ್ ಇರುತ್ತೆ, ಹೋಗೇ ಇರಲಿಲ್ಲ. ಹೋದ ವರ್ಷ ಅಲ್ಲ, ಆದರೂ ಹೋದ ವರ್ಷ ಅನ್ಸುತ್ತದು. ಲಾಸ್ಟ್ ಇಯರ್ ನನಗೆ ತೊಗೊಂಡ್ವಿ ಅಲ್ವಾ ನಾವು, ಅವಾಗ ಅವಳು ಮಮ್ಮ ನನಗೆ ಅಂದ್ಲು ನಿನಗೆ ತೊಗೊಳೋಣ ಬಿಡು ಅಂದ್ಬಿಟ್ಟು ಸುಮ್ಮನಾಗಿದ್ದೆ ಅವಾಗ. ಸೊ ಇವಾಗ ನಾವು ಇದನ್ನು ತೊಗೊಂಡಿದ್ದು. ಓಲೆ ದೊಡ್ಡದಾಗಿ ಕಾಣುತ್ತೆ, ಬಟ್ ಡೈಲಿ ವೇರ್ ಮಾಡೋದಕ್ಕೆ ಐ ಡೋಂಟ್ ನೋ. ಓಕೆ, ಗಟ್ಟಿ ಇದೆ ಅನ್ನಿಸ್ತಾ ಇದೆ, ಇರೋದ್ರಲ್ಲಿ ಇದು ಓಕೆ. ಅಂದರೆ ಚಿಕ್ಕದು ಅಲ್ಲಿ ತುಂಬ ಕಡಿಮೆ ಇದ್ದಿದ್ದು ಕಲೆಕ್ಷನ್ಸು, ಇರೋದ್ರಲ್ಲಿ ತುಂಬ ತೆಳ್ಳ ಅನ್ನಿಸ್ತಾ ಇತ್ತು. ಸೊ ಇದು ಗಟ್ಟಿ ಇದೆ ಸ್ವಲ್ಪ ಅನ್ನಿಸ್ತು. ಆ್ಯಂಡ್ ಅವಳ ಫೇವ್ರೆಟ್ ಪಿಂಕ್ ಇದೆ ಸ್ಟೋನು ನೋಡಿ, ಪಿಂಕ್ ಸ್ಟೋನ್ ಇದೆ, ಅವಳ ಫೇವ್ರೆಟ್ ಪಿಂಕು ಅಂದ್ಬಿಟ್ಟು ಇದನ್ನು ತೊಗೊಂಡಿದ್ದು. ನಾವು ಜಾಸ್ತಿ ಏನು ಹುಡುಕ್ಲಿಲ್ಲ, ಇಷ್ಟ ಆಯಿತು, ಇದನ್ನು ತೊಗೊಂಡು ಬಂದ್ವಿ. ಇದು ಎಷ್ಟಿದೆ ಅಂತ ನೀವು ಕೇಳೋದಾದರೆ 3 grams, 0.2.9 something. ಸೊ ಇವತ್ತಿನ ರೇಟು 4,630 ಇತ್ತು. ಇನ್ನು ವೇಸ್ಟೇಜ್ 14 grams ಅನಿಸುತ್ತೆ, 14 grams ಪ್ಲಸ್ ಟ್ಯಾಕ್ಸು, ಅಷ್ಟು ಆಯಿತು ಸ್ನೇಹಿತರೆ. ಸೊ ಇವತ್ತಿನ ವ್ಲಾಗು ಇಲ್ಲಿಗೆ ಎಂಡ್ ಮಾಡ್ತೀನಿ. ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ, ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, 1,000+ likes. ಆ್ಯಂಡ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾಳೆ ಮತ್ತಷ್ಟು ನನಗೆ ಕೆಲಸ ಜಾಸ್ತಿ, ನಾಳೆ ಏನು ಇವಾಗಲೇ ನಾನು ಶುರು ಮಾಡಬೇಕು. ವಿಪ್ ಕ್ರೀಮ್ ಎಲ್ಲ ತಂದಿದ್ದೀನಿ, ವಿಪ್ ಕ್ರೀಮ್
ನಾನೇ ಮಾಡಬೇಕು, ಕಪ್ ಕೇಕ್ ಆದರೆ ಇವತ್ತೇ ಮಾಡಿರೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಅದನ್ನೆಲ್ಲ ಪ್ರಿಪರೇಷನ್ಸ್ ಮುಂದಿನ ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಪ್ಲೀಸ್ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್. ಬೈ ಸ್ನೇಹಿತರೆ.